श्री गुरुभ्यो नमः, श्री परम गुरुभ्यो नमः, श्रीमदानंद तीर्थ भगवत्पादाचार्य गुरुभ्यो नमः, श्री वेदव्यासाय नमो नमः। ओम नारायणं नमस्कृत्य नरं चैव नरोत्तमं देवीं सरस्वतीं व्यासं ततो ग्रंथमुदीरयेत्। ओम धर्म विज्ञान वैराग्य परमैश्वर्यशालिनः आनंद तीर्थ भगवत्पादान् वंदे निरंतरम्। यैरहं शुकवत् सम्यक् शिक्षितोऽस्मि कृपालुभिः तान् वन्दे ज्ञानपञ्चास्यां धेनुपाचार्य सेवकान्। हरिः ओम श्री गुरुभ्यो नमः। परम पूज्यरागिरतक्कंतह सत्यात्म तीर्थ श्रीपादंगळवर आदेश हागू अवर अनुग्रहदिंद मत्तु नन्न विद्यागुरुगळागिरतक्कंतह माहुली आचार्यर अनुग्रहदिंद भाद्रपद मास महात्म्यवन्न हेळुवुदक्कागि तम्म मुंदे बंदिद्देने। ಈ ಭಾದ್ರಪದ ಮಾಸ ಮಹತ್ವವನ್ನು ಹೇಳುವಂತಹ ಪ್ರಸಂಗದಲ್ಲಿ ಕೃಷ್ಣ ಜನ್ಮಾಷ್ಟಮಿಯ ಕುರಿತಾದ ವಿಚಾರವನ್ನು ಬ್ರಹ್ಮದೇವರು ನಾರದರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಹೇಳ್ತಾರೆ, ಶ್ರೀ ಬ್ರಹ್ಮೋವಾಚ ರೋಹಿಣ್ಯಾಂ ಅರ್ಧರಾತ್ರೇತು ಯದಾ ಕೃಷ್ಣಾಷ್ಟಮಿ ಭವೇತ್ ಜಯಂತಿ ನಾಮ ಸಾ ಪ್ರೋಕ್ತ ಸರ್ವ ಪಾಪ ಪ್ರಣಾಶಿನಿ. ಇಲ್ಲಿ ಒಂದು ನಮಗೆ ಪ್ರಶ್ನೆ ಬರುತ್ತೆ. ಈ ಭಾದ್ರಪದ ಮಾಸ ಮಹತ್ವವನ್ನು ಹೇಳುವಾಗ ಶ್ರಾವಣ ಮಾಸ ಕೃಷ್ಣ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಕೃಷ್ಣಾಷ್ಟಮಿಯನ್ನು ಇಲ್ಲಿ ಯಾಕೆ ತಮಗೆ ತಿಳಿಸಿದ್ದಾರೆ? ನಿಯಮ ಹೀಗಿದೆ, ನಾವು ಅಮಾವಾಸ್ಯೆಗೆ ತಿಂಗಳನ್ನ ಕೊನೆಯ ದಿವಸ ಅಮಾವಾಸ್ಯಾಂತವಾದ ಮಾಸ ಆಚರಣೆಯನ್ನ ನಾವು ಪಂಚಾಂಗದಲ್ಲಿ ನೋಡಿರ್ತೇವೆ. ಪ್ರತಿಪತ್ತಿನಿಂದ ಹಿಡಿದು ಅಮಾವಾಸ್ಯೆಗೆ ಒಂದು ತಿಂಗಳು ಮುಗಿತು. ಇದು ಚೈತ್ರ, ಇದು ವೈಶಾಖ, ಈ ರೀತಿಯಾಗಿ ನಾವು ನೋಡ್ತಾ ಹೋಗ್ತೇವೆ. ಆದರೆ ವ್ರತ, ದಾನ, ಸ್ನಾನ, ಪೂಜೆ ಇತ್ಯಾದಿಗಳಿಗೆ ಹುಣ್ಣಿಮೆಯಿಂದ ಹುಣ್ಣಿಮೆಯವರೆಗೆ ತಿಂಗಳನ್ನ ಗ್ರಹಣ ಮಾಡ್ತಾರೆ. ಹಾಗಾದರೆ ಶ್ರಾವಣ ಹುಣ್ಣಿಮೆಯಿಂದ ಪ್ರಾರಂಭ ಮಾಡಿಕೊಂಡು ಭಾದ್ರಪದ ಮಾಸದ ಹುಣ್ಣಿಮೆಯವರೆಗೆ ಭಾದ್ರಪದ ಮಾಸದ ಆಚರಣೆಯನ್ನು ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆ ಮಾಸ ಮಹಾತ್ಮೆಯಲ್ಲಿ ನಮಗೆ ಈ ಎಲ್ಲ ವಿಚಾರಗಳು ತಿಳಿದು ಬರ್ತವೆ. ಹೀಗಾಗಿ ಇದು ಶ್ರಾವಣ ಮಾಸದ ಕೃಷ್ಣ ಪಕ್ಷ ಹುಣ್ಣಿಮೆಯ ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸ ಕೃಷ್ಣ ಜನ್ಮಾಷ್ಟಮಿಯನ್ನು ನಾವು ಆಚರಣೆ ಮಾಡ್ತೇವೆ. ಅದು ಭಾದ್ರಪದ ಮಾಸ ಮಹಾತ್ಮೆಯಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಎಂಬುದಾಗಿ ಈ ಕಾಲಗಣನೆಯನ್ನು ಮಾಡಿ ನಾವು ತಿಳಿದುಕೊಳ್ಳಬೇಕು. ಎಲ್ಲ ಕಡೆಗೂ ಕೂಡ ಭಾದ್ರಪದ ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿಯ ದಿವಸವೇ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡುವುದು ಮಹಾರಾಷ್ಟ್ರ, ಆಂಧ್ರ ಪ್ರದೇಶ, ಕರ್ನಾಟಕ, ಆಮೇಲೆ ಉತ್ತರ ಭಾರತ, ದೇಶದ ಎಲ್ಲ ಭಾಗಗಳಲ್ಲಿಯೂ ಕೂಡ ಅವತ್ತಿನ ದಿವಸ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡ್ತಾರೆ. ಹೀಗಾಗಿ ಭಾದ್ರಪದ ಮಾಸ ಮಹಾತ್ಮೆ ಹೇಳುವಾಗ ಕೃಷ್ಣ ಜನ್ಮಾಷ್ಟಮಿ ಬಂದರೂ ಕೂಡ ಅದು ಶ್ರಾವಣ ಮಾಸದಲ್ಲೇ ಬರುವಂತಹ ವ್ರತ. ಆ ವ್ರತದ ಕುರಿತಾಗಿ ಬ್ರಹ್ಮದೇವರು ನಾರದರಿಗೆ ತಿಳಿಸಿಕೊಡ್ತಾ ಇದ್ದಾರೆ. ಆ ವ್ರತ ಭಗವಂತನ ಅತ್ಯಂತ ಪ್ರೀತಿಯನ್ನ ತಂದುಕೊಡುವಂತಹ ವ್ರತ. ಒಂದು ಕಡೆಗೆ ಸ್ವಯಂ ಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ಎಲ್ಲ ವ್ರತವನ್ನ ವಿಧಾನ ಮಾಡುತ್ತಾನೆ, ಉಪದೇಶ ಮಾಡುತ್ತಾನೆ, ಯಾವ ರೀತಿಯಾಗಿ ವ್ರತವನ್ನ ಆಚರಣೆ ಮಾಡಬೇಕು. ಅದಕ್ಕೆ ಪೌರಾಣಿಕ ಹಿನ್ನೆಲೆಯನ್ನು ಕೂಡ ಕೃಷ್ಣ ಪರಮಾತ್ಮನೇ ಸ್ವಯಂ ಧರ್ಮರಾಜನಿಗೆ ತಿಳಿಸಿಕೊಡ್ತಾನೆ, ಉಪದೇಶವನ್ನು ಮಾಡ್ತಾನೆ. ಅಂತಹ ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ ಇದೆ. ಈ ಅವತ್ತಿನ ದಿವಸ ಉಪವಾಸವನ್ನು ಮಾಡಬೇಕು. ಕೃಷ್ಣಾಷ್ಟಮಿ ದಿವಸ ಯಾರು ಭಕ್ಷಣವನ್ನ ಮಾಡುತ್ತಾರೋ, ಆಹಾರವನ್ನ ಸ್ವೀಕಾರ ಮಾಡುತ್ತಾರೋ, ಅದು ಮೂತ್ರ, ಶೋಣ, ಪೋಯ ಇತ್ಯಾದಿಗಳನ್ನ ತಿಂದಂತೆ, ಕುಡಿದಂತೆ ಎಂಬುದಾಗಿ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಮಹಾನರಕಾದಿ ಅನರ್ಥವಾಗುತ್ತೆ. ಅವತ್ತಿನ ದಿವಸ ಶುದ್ಧವಾಗಿ ಉಪವಾಸವನ್ನ ಮಾಡಬೇಕು. ರಾತ್ರಿ ಚಂದ್ರೋದಯವಾದ ಮೇಲೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಸಾಯಂಕಾಲ ಸರ್ವಥಾ ಅರ್ಘ್ಯವನ್ನು ಕೊಡಬಾರದು. ಕೃಷ್ಣ ಹುಟ್ಟಿದ್ದೇ ಇದ್ದಾಗ ಕೃಷ್ಣನಿಗೆ ಹೇಗೆ ಅರ್ಘ್ಯವನ್ನು ಕೊಡೋದು? ಕೃಷ್ಣ ಹುಟ್ಟಿದ ಮೇಲೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡುವುದು ಕ್ರಮ. ಇದರೊಟ್ಟೆಗೆ ತಿಥಿಯ ಜೊತೆಗೆ ನಕ್ಷತ್ರದ ಸಂಯೋಗವಾದಾಗ, ರೋಹಿಣಿ ನಕ್ಷತ್ರದ ಯೋಗವಾದಾಗ ಅದನ್ನು ಜಯಂತಿ ಎಂಬುದಾಗಿ ಕರೀತಾರೆ. ವಿಶಿಷ್ಟವಾಗಿರ್ತಕ್ಕಂತಹ ವ್ರತ ಅದು. ಇಲ್ಲದೆ ಇದ್ರೆ ಕೇವಲ ಕೃಷ್ಣಾಷ್ಟಮಿ, ನಕ್ಷತ್ರ ಕೂಡಿದಾಗ ಅದು ಜಯಂತಿ ಎಂಬುದಾಗಿ ಅದನ್ನು ಕರೀತಾರೆ. ಸಕಲ ಪಾಪಗಳು ಪರಿಹಾರವಾಗುತ್ತದೆ, ಉತ್ತಮವಾದ ಜ್ಞಾನ ಬರುತ್ತೆ, ಆ ಜ್ಞಾನದಿಂದ ನಮಗೆ ಭಗವಂತನ ಪ್ರಾಪ್ತಿ, ಮೋಕ್ಷ ಅಂತನ್ನುವುದು ಬರುತ್ತದೆ ಎನ್ನುವಂತಹ ಮಾತುಗಳನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ. ಈ ವ್ರತದ ವಿಧಿ ವಿಧಾನಗಳನ್ನ ನಮಗೆ ತಿಳಿಸ್ತಾ ಇದ್ದಾರೆ. ಅವತ್ತಿನ ದಿವಸ ಉಪವಾಸವನ್ನು ಮಾಡಬೇಕು. ಕೃಷ್ಣಾಷ್ಟಮಿ ಉಪವಾಸವನ್ನು ಮಾಡಿದರೆ ಒಂದು ವರ್ಷ ನಾವು ಏಕಾದಶಿ ಉಪವಾಸವನ್ನು ಮಾಡೋದರಿಂದ ಏನು ಪುಣ್ಯ ಬರ್ತದೋ ಆ ಪುಣ್ಯ ಎಲ್ಲ ಒಂದು ದಿವಸ ನಾವು ಉಪವಾಸ ಮಾಡೋದರಿಂದ ಬರ್ತದೆ. ಅಷ್ಟು ವಿಶಿಷ್ಟವಾಗಿರ್ತಕ್ಕಂಥದ್ದು. ಅವತ್ತಿನ ದಿವಸ ಎಳ್ಳಿನಿಂದ, ಕಪ್ಪು ಎಳ್ಳಿನಿಂದ ಸ್ನಾನವನ್ನು ಆಚರಣೆ ಮಾಡಬೇಕಂತೆ. ಸ್ನಾನವನ್ನು ಆಚರಣೆ ಮಾಡಿ
ಗೋಕುಲವನ್ನು ನಿರ್ಮಾಣ ಮಾಡಿಕೊಳ್ಳಬೇಕು. ಕೆಲವರು ಗೋಪಿಚಂದನದಿಂದ ಗೋಕುಲವನ್ನು ನಿರ್ಮಾಣ ಮಾಡ್ತಾರೆ, ಮತ್ತೆ ಕೆಲವರು ಮೃತ್ ಮಣ್ಣಿನಿಂದ ಗೋಕುಲವನ್ನ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಆ ಗೋಕುಲದಲ್ಲಿ ತಾಯಿಯ ತೊಡೆ ಮೇಲೆ ಮಲಗಿರ್ತಕ್ಕಂತಹ ಕೃಷ್ಣನನ್ನ ನಿರ್ಮಾಣ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ಭಗವಂತ ನಾವು ಅಪೇಕ್ಷೆ ಪಟ್ಟಿರ್ತಕ್ಕಂತಹ ಎಲ್ಲವನ್ನೂ ಭಗವಂತ ನಮಗೆ ಅನುಗ್ರಹವನ್ನ ಮಾಡುತ್ತಾನೆ. ಅಂತಹ ಕೃಷ್ಣ ಪರಮಾತ್ಮ ಮೊದಲಿಗೆ ಕೃಷ್ಣನನ್ನ ನಿರ್ಮಾಣ ಮಾಡಬೇಕು. ಆ ಕೃಷ್ಣನನ್ನ ಎರಡು ಮೂರು ರೀತಿಯಿಂದ ನಮಗೆ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ತಾಯಿಯ ತೊಡೆ ಮೇಲೆ ಕುಳಿತು ಅವನು ಹಾಲು ಸ್ತನಪಾನವನ್ನ ಮಾಡತಕ್ಕಂತಹ ಕೃಷ್ಣನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು, ತಾಯಿಯ ಒಟ್ಟಿಗೆ ನಿರ್ಮಾಣ ಮಾಡಬೇಕು. ಆಮೇಲೆ ತಾಯಿಯ ತೊಡೆ ಮೇಲೆ ಮಲಗಿ ತಾಯಿಯ ಮುಖವನ್ನ ನೋಡ್ತಕ್ಕಂತಹ ಕೃಷ್ಣನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು. ಆಮೇಲೆ ತಾಯಿಯ ತೊಡೆ ಮೇಲೆ ಕೂತಿರ್ತಕ್ಕಂತಹ ಕೃಷ್ಣನ ಪ್ರತಿಮೆಯನ್ನ, ದೇವಕ್ಯಾಂಕ ಸ್ಥಿತಂ ಕೃಷ್ಣಂ ಚಿಂತೆಯೇ ಗರುಡ ಧ್ವಜಂ ಎಂಬುದಾಗಿ ಹೇಳುತ್ತಾರೆ. ದೇವಕಿಯ ತೊಡೆ ಮೇಲೆ ಕೂತಿರ್ತಕ್ಕಂತಹ ಕೃಷ್ಣನ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು. ಆಮೇಲೆ ಬಲರಾಮ ದೇವರ ಪ್ರತಿಮೆಯನ್ನ ನಿರ್ಮಾಣ ಮಾಡಿಕೊಳ್ಳಬೇಕು, ವಸುದೇವನನ್ನ ನಿರ್ಮಾಣ ಮಾಡಬೇಕು, ನಂದಗೋಪನನ್ನ ದೇವಕಿಯನ್ನ ದೇವಕಿಯ ಪ್ರತಿಮೆಯನ್ನ ನಿರ್ಮಾಣ ಮಾಡಬೇಕು. ಆ ದೇವಕಿಯ ಅಂಕಸ್ಥಿತನಾಗಿ ಭಗವಂತ ಇದ್ದಾನೆ ಎಂಬುದಾಗಿಯೇ ನಾವು ಚಿಂತನೆ ಮಾಡಬೇಕು. ನಂದಗೋಪನ ಸ್ಥಾಪನೆಯನ್ನ ಪ್ರತಿಮೆಯನ್ನ ನಿರ್ಮಾಣ ಮಾಡಿಕೊಳ್ಳಬೇಕು. ಆಮೇಲೆ ಯಶೋದ, ರೋಹಿಣಿ, ದುರ್ಗಾ, ಸುಭದ್ರ ಇವರ ಎಲ್ಲ ಪ್ರತಿಮೆಗಳನ್ನ ನಿರ್ಮಾಣ ಮಾಡಿಕೊಂಡು ಆ ಮಂತ್ರಗಳಿಂದ ಅವರನ್ನು ಆವಾಹನೆ ಮಾಡಬೇಕು. ಆ ಇದರಲ್ಲಿ ಆ ಪ್ರತಿಮೆಗಳಲ್ಲಿ ಭಗವಂತನನ್ನ ಆವಾಹನೆ ಮಾಡಬೇಕು. ಆಮೇಲೆ ಆ ಪರಮಾತ್ಮನಿಗೆ ಷೋಡಶೋಪಚಾರ ಪೂಜೆಯನ್ನ ಮಾಡಬೇಕು. ಷೋಡಶೋಪಚಾರ ಪೂಜೆಯನ್ನು ಮಾಡಿ ಆ ಭಗವಂತನಿಗೆ ಆ ಷೋಡಶೋಪಚಾರ ಪೂಜೆಯಲ್ಲೇ ಬರುವಂತಹ ನೈವೇದ್ಯ, ಧೂಪ, ದೀಪ ಇತ್ಯಾದಿಗಳನ್ನು ಧೂಪ ಸಮರ್ಪಣೆ ಮಾಡಿ ದೀಪವನ್ನ ಹಚ್ಚಿ ಏಕಾರ್ತಿಯನ್ನ ಮಾಡಿ ಆಮೇಲೆ ಎಲ್ಲ ಭಕ್ಷ್ಯ ಮಾಡಿರ್ತಕ್ಕಂತಹ ಎಲ್ಲ ವಸ್ತುಗಳನ್ನ ಭಗವಂತನಿಗೆ ಸಮರ್ಪಣೆ ಮಾಡಬೇಕು. ಆಮೇಲೆ ಮಂಗಲ ಮಹಾನೀರ ಜನವನ್ನು ಸಮರ್ಪಣೆ ಮಾಡಿ ಕೊನೆಗೆ ಆ ಭಗವಂತನಿಗೆ ಅರ್ಘ್ಯವನ್ನ ಕೊಡಬೇಕು ಅನ್ನುವಂತಹ ಮಾತುಗಳನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಜಾತ ಕಂಸವದಾರ್ಥಾಯ ಭೂಭಾರೋತ್ತಾರಣಾಯ ಚ ಕೌರವಾಣಾಂ ವಿನಾಶಾಯ ದೈತ್ಯಾನಾಂ ನಿಧನಾಯ ಚ ಪಾಂಡವಾನಾಂ ಹಿತಾರ್ಥಾಯ ಧರ್ಮ ಸಂಸ್ಥಾಪನಾಯ ಚ ಗ್ರಹಾಣಾರ್ಘ್ಯಂ ಮಯಾ ದತ್ತಂ ದೇವಕ್ಯಾ ಸಹಿತೋ ಹರೇ ಹರೇ. ದೇವಕಿ ಸಹಿತನಾಗಿರ್ತಕ್ಕಂತಹ ಬಾಲಕೃಷ್ಣಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಎಂಬುದಾಗಿ ಮೂರು ಬಾರಿ ಅರ್ಘ್ಯವನ್ನು ಕೊಡಬೇಕು. ಕೊಡುವಾಗ ಒಂದು ಫಲ, ಕೆಲವರು ನಿಂಬೆಹಣ್ಣನ್ನು ಇಟ್ಕೊಳ್ತಾರೆ, ಕೆಲವರು ಅಡಿಕೆಯನ್ನು ಇಟ್ಕೊಳ್ತಾರೆ, ಫಲ ಸಹಿತವಾಗಿರ್ತಕ್ಕಂತಹ ಶಂಖದ ನೀರಿನಿಂದ ಮೂರು ಬಾರಿ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡಬೇಕು. ಇದಾದ ಮೇಲೆ ಕ್ಷೀರೋಧಾರಣಮ ಸಂಭೂತ ಅತ್ರಿ ನೇತ್ರ ಸಮುದ್ಭವ ಗೃಹಾಣಾರ್ಘ್ಯಂ ಮಯಾದತ್ತಂ ರೋಹಿಣ್ಯಾ ಸಹಿತ ಶಶಿನ್ ರೋಹಿಣಿ ಸಹಿತ ಬಾಲಚಂದ್ರಾಯ ನಮಃ ಇದಮರ್ಘ್ಯಂ ಸಮರ್ಪಯಾಮಿ ಅಂತ ಸುವರ್ಣ ಮತ್ತು ಹಾಲು ಇವುಗಳನ್ನ ಶಂಖದಲ್ಲಿ ಹಾಕಿಕೊಂಡು ಅರ್ಘ್ಯವನ್ನ ಮೂರು ಅರ್ಘ್ಯವನ್ನ ಕೊಡಬೇಕು. ಕೆಲವರು ಈ ಚಂದ್ರಾರ್ಘ್ಯವನ್ನ ಮಾತ್ರ ತುಳಸಿ ಕಟ್ಟಿ ಹತ್ರ ಹೊರಗಡೆ ಹೋಗಿ ತೆಂಗಿನ ಬಟ್ಟಲನ್ನು ಇಟ್ಕೊಂಡು ಅಲ್ಲಿ ಅರ್ಘ್ಯವನ್ನ ಕೊಡುತ್ತಾರೆ. ಆ ರೀತಿಯಾದಂತಹ ಒಂದು ಆಚಾರ ಸಂಪ್ರದಾಯವು ಕೂಡ ಇದೆ. ಇದಾದ ಮೇಲೆ ಅಭ್ಯಸ್ತಿತ್ವ ನಿರಾಹಾರ ಶೋಭೂತೆ ಪರಮೇಶ್ವರ ಭೋಕ್ಷಾಮಿ ಪುಂಡರೀಕಾಕ್ಷ ಯಸ್ಮಿನ್ ಜನ್ಮಾಷ್ಟಮಿ ವ್ರತೆ ಎಂಬುದಾಗಿ ಭಗವಂತನಿಗೆ ಪ್ರಾರ್ಥನೆ ಮಾಡಿಕೊಳ್ಳಬೇಕು. ಇವತ್ತು ನಾನು ನಿರಾಹಾರವನ್ನ ಮಾಡಿ ನಾಳಿನ ದಿವಸ ಕೃಷ್ಣಾಷ್ಟಮಿ ಇದ್ದಾಗ ತಿಥ್ಯಂತೆ ಪಾರಣ ತಿಥಿ ಮುಗಿದ ಮೇಲೆ ನಾನು ಪಾರಣವನ್ನ ಮಾಡ್ತಾ ಇದ್ದೇನೆ ಸ್ವಾಮಿ ಎಂಬುದಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಪುಷ್ಪವನ್ನ ಸಮರ್ಪಣೆ ಮಾಡಬೇಕು. ಅದಾದ ಮೇಲೆ ಯಸ್ಯ ಸ್ಮೃತ್ಯಾಚನಾಮೋಕ್ಯ ಅಂತ ಹೇಳಿ ಆ ಭಗವಂತ ನಿನ್ನ ಅನುಗ್ರಹದಿಂದ ನೀನು ಪ್ರೇರಣೆ ಮಾಡಿದಂತೆ ನೀನು ಎಲ್ಲ ಕಾಲವನ್ನ ಎಲ್ಲ ಅವಕಾಶವನ್ನ ನನಗೆ ಮಾಡಿಕೊಟ್ಟದ್ದರಿಂದ ನಾನು ನಿನ್ನ ಆರಾಧನೆಯನ್ನ ಮಾಡಿದೆ ಸ್ವಾಮಿ. ನಾನು ಅಸ್ವತಂತ್ರ, ನನ್ನಿಂದ ಏನೂ ಆಗೋದಿಲ್ಲ ಎಂಬುದಾಗಿ ಪ್ರಿಯಂ ವಸ್ತು ಗೋವಿಂದ ತುಭ್ಯಮೇವ ಅದು ಎಲ್ಲವೂ ಕೂಡ ನಿಂದೆ ಸ್ವಾಮಿ, ನಾನು ನಿನಗೆ ಇವನ್ನೆಲ್ಲವನ್ನು ಸಮರ್ಪಣೆ ಮಾಡ್ತಾ ಇದ್ದೇನೆ ಅಂತನೋ ಸಮರ್ಪಣಾ ಭಾವದಿಂದ ಆ ಪೂಜೆಯನ್ನ ಸಮಾಪ್ತಿಗೊಳಿಸಬೇಕು ಎಂಬುದಾಗಿ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಈ ರೀತಿಯಾಗಿ ನಾವು ಆಚರಣೆ ಮಾಡಬೇಕು. ಒಂದು ದಿವಸ ಕೃಷ್ಣಾಷ್ಟಮಿಯ ಕಾಲದಲ್ಲಿ ಭಗವಂತನಿಗೆ ಅರ್ಘ್ಯವನ್ನ ಕೊಡುವುದರಿಂದ, ಆ ರಾತ್ರಿ ಅರ್ಘ್ಯವನ್ನ ಕೊಡುವುದರಿಂದ ಹೇಳ್ತಾ ಇದ್ದಾರೆ. ಸಮಗ್ರವಾದ ಸಪ್ತದ್ವೀಪ ಸಪ್ತ ಸಾಗರಗಳಿಂದ ಯುಕ್ತವಾದ ಪೃಥ್ವಿಯನ್ನ ಭೂಮಿಯನ್ನ ದಾನ ಕೊಡುವುದರಿಂದ ನಮಗೇನು ಪುಣ್ಯ ಬರಬೇಕು, ಆ ಪುಣ್ಯ ಕೃಷ್ಣಾಷ್ಟಮಿ ವ್ರತವನ್ನ ಆಚರಣೆ ಮಾಡಿ ಕೃಷ್ಣನಿಗೆ ಅರ್ಘ್ಯ ಕೊಡುವುದರಿಂದ ಆ ಪುಣ್ಯ ಬರುತ್ತದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ತುಂಬಾ ಮಹತ್ವದ ವ್ರತ ಇದು. ಹೇಳ್ತಾರೆ ಆ ಕೃಷ್ಣನ ಗೋಕುಲವನ್ನ ಒಂದು ಚಿತ್ರವನ್ನ ನಿರ್ಮಾಣ ಮಾಡಿ ಬರೆದು ಅದರಲ್ಲಿ ಭಗವಂತನನ್ನ ಪೂಜೆ ಮಾಡಿ ಅದನ್ನ ದಾನ ಕೊಡುವುದರಿಂದಲೂ ಕೂಡ
ಅವನು ಯಮಲೋಕವನ್ನ ನೋಡೋದಿಲ್ಲ ಎಂಬುದಾಗಿ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಆಚರಣೆ ಮಾಡುವಂತಹವರ ಸಂಘದಲ್ಲಿ ಇದ್ದು ರಾತ್ರಿ ಎದ್ದು ಆ ಕೃಷ್ಣಾಷ್ಟಮಿಯ ಆಚರಣೆಯನ್ನ ನೋಡೋ ಮಾತ್ರದಿಂದಲೇನೆ ಸರ್ವ ಪಾಪ ಪರಿಹಾರವಾಗ್ತದೆ, ಪ್ರಯಾತಿ ಹರಿಮಂದಿರಂ ಅನ್ನುವಂತಹ ಮಾತುಗಳನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇಷ್ಟು ಪರಮ ಪುಣ್ಯಪ್ರದವಾಗಿರ್ತಕ್ಕಂತಹ ಸರ್ವಶ್ರೇಷ್ಠವಾಗಿರ್ತಕ್ಕಂತಹ ವ್ರತ ಕೃಷ್ಣ ಜನ್ಮಾಷ್ಟಮಿ ವ್ರತ. ಅದರಲ್ಲಿ ಮೊದಲಿಗೆ ನಾವು ತಿಳಿಸಿದಂತೆ ನಕ್ಷತ್ರವೂ ಕೂಡ ಕೂಡಿತ್ತು ಅಂತಾದ್ರೆ ಅದನ್ನ ಜಯಂತಿ ಎಂಬುದಾಗಿ ಕರೀತಾರೆ. ಇದು ಅತ್ಯಂತ ಶ್ರೇಷ್ಠವಾಗಿರ್ತಕ್ಕಂತಹ ವ್ರತ. ಹೀಗಾಗಿ ಜನ್ಮಾಷ್ಟಮಿ ಮತ್ತು ಕೃಷ್ಣ ಜಯಂತಿ ಎಂಬುದಾಗಿ, ಜಯಂತಿ ಕೆಲವೊಮ್ಮೆ ಕೆಲವೊಂದು ಬಾರಿ ಬರ್ತದೆ, ಕೆಲವೊಂದು ಬಾರಿ ಬರೋದಿಲ್ಲ. ಜನ್ಮಾಷ್ಟಮಿ ಇದು ಪ್ರತಿ ಬಾರಿ ಅದು ಬರುತ್ತೆ. ಆ ಅಷ್ಟಮಿ ವ್ರತವನ್ನ ಆಚರಣೆ ಮಾಡಬೇಕು ಎಂಬುದಾಗಿ ಹೇಳ್ತಾ ಇದ್ದಾರೆ. ಇಲ್ಲಿ ಕೆಲವೊಂದು ಇತಿಹಾಸವನ್ನ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಹಿಂದಕ್ಕೆ ಬಹಳ ಸುಂದರವಾಗಿ ವೇದವ್ಯಾಸ ದೇವರು ನಮಗೆ ಈ ಕಥೆಯನ್ನ ತಿಳಿಸಿಕೊಡ್ತಾ ಇದ್ದಾರೆ. ಬ್ರಹ್ಮದೇವರು ನಾರದರಿಗೆ ಹೇಳ್ತಾ ಇದ್ದಾರೆ, ಹರಿಶ್ಚಂದ್ರ ಎನ್ನುವಂತಹ ಒಬ್ಬ ಉತ್ತಮನಾಗಿರ್ತಕ್ಕಂತಹ ರಾಜ, ಧರ್ಮದಿಂದ ಅವನು ರಾಜ್ಯಪಾಲನೆಯನ್ನ ಪ್ರಜೆಗಳನ್ನ ತಾನು ಪಾಲನೆ ಮಾಡ್ತಾ ಇದ್ದ, ಸಾರ್ವಭೌಮನಾಗಿದ್ದ ಅವನಿಗೆ ಎಲ್ಲ ಭೂಮಿಯನ್ನ ಆಳ್ತಾ ಇದ್ದ. ಧರ್ಮದಿಂದ ಆಚರಣೆಯನ್ನ ಮಾಡುವುದು ನೋಡಿ ಬ್ರಹ್ಮದೇವರು ಅನೇಕ ಶಕ್ತಿ ಅನೇಕ ಸಾಮರ್ಥ್ಯವನ್ನ ಅವನಿಗೆ ಅನುಗ್ರಹ ಮಾಡಿದ್ರು ಅನ್ನುವಂತಹ ಮಾತನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅವನಿಗೆ ಒಂದು ವಿಮಾನವಿತ್ತು, ಎಲ್ಲ ಕಡೆಗೆ ವಿಹಾರ ಮಾಡುವುದಕ್ಕಾಗಿ ಒಂದು ಇಚ್ಛೆಯಿಂದ ಯಂತ್ರಿತವಾಗಿರ್ತಕ್ಕಂತಹ ಒಂದು ವಿಮಾನ. ಆ ವಿಮಾನದಲ್ಲಿ ಕುಳಿತು ಅವನು ಎಲ್ಲ ಕಡೆಗೆ ತಾನು ಸಂಚಾರವನ್ನ ಮಾಡ್ತಾ ಇದ್ದ. ಅವನಿಗೆ ಅನೇಕ ಬಾರಿ ಬಂತು ಯಾವ ರೀತಿಯಾಗಿ ಎಲ್ಲ ದೇವತೆಗಳು ರುದ್ರದೇವರನ್ನ ಸೇವೆ ಮಾಡಬೇಕು, ಹಾಗೆ ಕಿನ್ನರರು ಗಂಧರ್ವರು ಅನೇಕ ಪ್ರಜೆಗಳು ಎಲ್ಲರೂ ಇವನಿಗೆ ಸೇವೆಯನ್ನ ಮಾಡ್ತಾ ಇದ್ರು. ಅವನಿಗೆ ಅನೇಕ ಬಾರಿ ಅನಿಸ್ತಾ ಇತ್ತು ಇಷ್ಟು ನನಗೆ ವೈಭವ ಇದೆ, ಯಾರಿಗೂ ಇಂತಹ ವೈಭವ ಇಲ್ಲ, ಈ ವೈಭವ ನನಗೆ ಬರಲಿಕ್ಕೆ ಏನು ಕಾರಣ ಎಂಬುದಾಗಿ ಅವನು ವಿಚಾರ ಮಾಡ್ತಾ ಇದ್ದ. ವಿಚಾರ ಮಾಡ್ತಾ ಇದ್ದಾಗ ಒಂದು ಸಲ ಸಂಚಾರವನ್ನು ಮಾಡುವಾಗ ಒಂದು ಪರ್ವತದ ಮೇಲೆ ಪ್ರಕಾಶ ಬರುತ್ತೆ. ಏನಿದು ಪ್ರಕಾಶ ಅಂತ ನೋಡ್ತಾನೆ, ಹತ್ತಿರ ಹೋಗಿ ನೋಡ್ತಾನೆ. ಅಲ್ಲಿ ಮಹಾಜ್ಞಾನಿಗಳು ಅವನ ಸಮಕ್ಷಮದಲ್ಲಿ ಬರ್ತಾ ಇದ್ದಾರೆ. ಆ ಸನತ್ಕುಮಾರರು ಅಲ್ಲಿ ಕಾಣಿಸ್ತಾ ಇದ್ದಾರೆ, ಅವರ ಹತ್ತಿರ ಹೋಗಿ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ. ಸ್ವಾಮಿ, ನನಗೆ ಪರಮಾನುಗ್ರಹವನ್ನು ಮಾಡಬೇಕು, ನನಗೆ ಇಷ್ಟೆಲ್ಲ ವೈಭವ ಯಾವ ವ್ರತದಿಂದ ಯಾವ ಕಾರಣದಿಂದ ನನಗೆ ಲಬ್ಧವಾಗಿದೆ ಅದನ್ನ ತಾವು ತಿಳಿಸಿಕೊಡಬೇಕು ಅಂತ ಅವರಿಗೆ ಕೇಳ್ತಾ ಇದ್ದಾನೆ. ಆಗ ಅವರು ಆಯ್ತು ಎಂಬುದಾಗಿ ಕುತ್ಕೋ ಅಂತ ಹೇಳಿ ಅವನ ಪೂರ್ವ ಜನ್ಮದ ವೃತ್ತಾಂತವನ್ನ ತಿಳಿಸಿಕೊಡ್ತಾ ಇದ್ದಾನೆ. ಹಿಂದಿನ ಜನ್ಮದಲ್ಲಿ ನೀನು ಯಾರಾಗಿದ್ದಿ, ಕಾನ್ಯಕುಬ್ಜ ದೇಶದಲ್ಲಿ ನೀನು ಒಬ್ಬ ವ್ಯಾಪಾರಿಯಾಗಿದ್ದಿ, ವಣಿಕ್ ವ್ಯಾಪಾರಿಯಾಗಿದ್ದಿ, ತುಂಬಾ ದಾರಿದ್ರ್ಯ ಬಂತು ನಿನಗೆ, ಏನ್ ಮಾಡಬೇಕು ಗೊತ್ತಾಗಲಿಲ್ಲ, ಹೆಂಡತಿಯಿಂದ ಸಹಿತವಾಗಿ ಆ ಊರನ್ನ ಬಿಟ್ಟು ಬೇರೆ ಕಡೆಗೆ ನೀನು ಹೋದಿ, ಅಲ್ಲಿಯೂ ಕೂಡ ಬಹಳ ಕಷ್ಟವಾಗಿ ಬಿಡುತ್ತೆ, ಎಲ್ಲರೂ ನಿಮ್ಮನ್ನ ದೂರ ಸರಿಸಿಬಿಟ್ಟು ಒಂದು ಒಪ್ಪತ್ತಿನ ಆಹಾರವೂ ಕೂಡ ನಿಮಗೆ ಸಿಗಲಿಲ್ಲ. ಆಗ ನೀನು ಸಂಚಾರವನ್ನ ಮಾಡ್ತಾ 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 ಕಾಶಿ ಪಟ್ಟಣಕ್ಕೆ ಬಂದಿ, ಅಲ್ಲಿ ಒಂದು ಸರೋವರದಲ್ಲಿ ಕಮಲಗಳೆಲ್ಲ ಬೆಳೆದಿವೆ, ಆ ಕಮಲಗಳನ್ನ ಕಿತ್ಕೊಂಡು ಆ ಕಾಶಿ ಪಟ್ಟಣದಲ್ಲಿ ನೀನು ಮಾರಬೇಕು ಅಂತ ಎಲ್ಲರಿಗೆ ನೀನು ಕೊಡ್ತಾ ಹೋದಿ, ಯಾರು ಕೂಡ ಅದನ್ನ ಕೈಯ ಕೊಂಡ್ಕೊಳ್ಳೇ ಇಲ್ಲ, ಏನ್ ಮಾಡಬೇಕು ಗೊತ್ತಾಗಲಿಲ್ಲ ನಿನಗೆ. ನೀನು ಅಲ್ಲಿ ಒಂದು ಕಡೆಗೆ ಜೋರಾಗಿ ಶಬ್ದ, ಮಂಗಳ ವಾದ್ಯದ ಶಬ್ದ ಬರ್ತಾ ಇದೆ, ಏನಿದು ಶಬ್ದ ಅಂತ ವಿಚಾರ ಮಾಡಿದ್ವಿ, ನೋಡಿದ್ವಿ, ಅಲ್ಲಿ ಜನಗಳಿಗೆ ಕೇಳಿದ್ವಿ, ಇಲ್ಲ ಇಲ್ಲಿ ಇಂದ್ರದ್ಯುಮ್ನ ಎನ್ನುವಂತಹ ಒಬ್ಬ ರಾಜನಿದ್ದಾನೆ, ಆ ರಾಜ ತನ್ನ ಮಗಳು ಎಲ್ಲರೂ ಕೂಡಿ ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನ ಮಾಡ್ತಾ ಇದ್ದಾರೆ ಎಂಬುದಾಗಿ ಅವರು ಹೇಳ್ತಾರೆ. ಹಾಗಾದ್ರೆ ಇವನು ಕೂಡ ಅಲ್ಲಿ ಹೋಗ್ತಾನೆ, ಹೋಗಿದ್ದಾನೆ, ತುಂಬಾ ದಾರಿದ್ರ್ಯ ಬಡತನ ಇದೆ, ಅಲ್ಲೆಲ್ಲ ಋಷಿಗಳು ಬ್ರಾಹ್ಮಣರು ಎಲ್ಲ ಕೂಡಿ ಕೃಷ್ಣನ ಪೂಜೆಯನ್ನ ಮಾಡ್ತಾ ಇದ್ದಾನೆ. ಇವನ ಕೈಯಲ್ಲಿ ಕಮಲಗಳಿವೆ, ಅವರ ಹತ್ರ ಒಂದು ರೂಪಾಯಿ ಹಣವನ್ನ ತಗೊಳ್ಳಿಲ್ಲ, ಆ ಎಲ್ಲ ಹೂಗಳನ್ನ ಅವರಿಗೆ ಕೊಟ್ಟು ಬಿಟ್ಟ, ಇದನ್ನು ತೆಗೆದುಕೊಳ್ಳ್ರಿ ಅಂತ ಹೇಳಿ ತಾನು ಕೂಡ ಆ ಹೂಗಳನ್ನು ಸಮರ್ಪಣೆ ಮಾಡಿ ಅಲ್ಲಿ ಪೂಜೆಯನ್ನ ಮಾಡ್ತಾ ಇದ್ದಾನೆ. ನೋಡ್ರಿ, ಹಣವನ್ನ ಕೊಟ್ಟು ಕೊಂಡ ಹೂಗಳನ್ನ ದೇವರಿಗೆ ಸಮರ್ಪಣೆ ಮಾಡಬಾರದು, ಆದ್ದರಿಂದ ಆತ ಅವರಿಂದ ಏನು ಹಣವನ್ನ ಶುಲ್ಕವನ್ನ ಪಡೆಯದೆ ಆ ಕಮಲಗಳನ್ನ ಅವರಿಗೆ ಕೊಟ್ಟ, ತಾನು ಕೂಡ ಅರ್ಚನೆ ಮಾಡಿ ಭಗವಂತನ ಪೂಜೆಯನ್ನ ಮಾಡಿದ. ಅವನಿಗೆ ಸಂತೋಷವಾಯಿತು, ಅವತ್ತಿನ ರಾತ್ರಿ ಎಲ್ಲ ಜಾಗರಣವಾಯಿತು. ಮಾರನೇ ದಿವಸ
ಪಾರಣವನ್ನ ಮಾಡಿ ಅಲ್ಲಿಂದ ತಾನು ಹೊರಟು ಹೋಗಿದ್ದಾನೆ. ಆಮೇಲೆ ಅವನಿಗೆ ಉತ್ತಮವಾದ ಸಂಪತ್ತು ಬಂತು, ಅವನು ಚೆನ್ನಾಗಿ ಸುಖವಾಗಿ ಇದ್ದ. ಆ ಋಷಿಗಳು ಅವರು ಹೇಳ್ತಾ ಇದ್ದಾರೆ, ಕನಕಕುಮಾರರು ನೀನು ಪೂರ್ವ ಜನ್ಮದಲ್ಲಿ ಹೂವನ್ನ ತೆಗೆದುಕೊಂಡು ಹೋಗಿ ಆ ಕೃಷ್ಣ ಜನ್ಮಾಷ್ಟಮಿ ವರ್ಷದಲ್ಲಿ ಆ ಕಮಲ ಪುಷ್ಪಗಳನ್ನ ನೀನು ಸಮರ್ಪಣೆ ಮಾಡಿದಿ, ಆ ಮಾತ್ರದಿಂದಲೇ ನಿನಗೆ ಇಂಥ ವೈಭವೋಪೇತವಾದ ಜೀವನವನ್ನು ನೀನು ನಡೆಸ್ತಾ ಇದ್ದೀರಿ ಎಂಬುದಾಗಿ ಆ ಹರಿಶ್ಚಂದ್ರ ಮಹಾರಾಜನಿಗೆ ಹೇಳ್ತಾ ಇದ್ದಾರೆ. ಹಾಗಾದರೆ ಕೃಷ್ಣ ಜನ್ಮಾಷ್ಟಮಿ ಮಾಡುವುದರಿಂದ ಎಂಥ ಪುಣ್ಯ ಬರುತ್ತೆ, ಆ ಜನ್ಮಾಷ್ಟಮಿ ವ್ರತವಾದ ಮೇಲೆ ಆ ಯಶೋದೆಯಿಂದ ದೇವಕಿಯಿಂದ ಸಹಿತನಾದ ಆ ಕೃಷ್ಣ ಪರಮಾತ್ಮನನ್ನ ದಾನವನ್ನು ಕೊಡಬೇಕಂತೆ, ಬ್ರಾಹ್ಮಣ ಭೋಜನವನ್ನ ಮಾಡಿಸಬೇಕಂತೆ. ಈ ರೀತಿಯಾಗಿ ಆ ವ್ರತವನ್ನು ಹೇಳ್ತಾ ಇದ್ದಾರೆ. ಅವನಿಗೆ ಕರೆದುಕೊಂಡು ಹೋಗಲಿಕ್ಕೆ ಸಾಕ್ಷಾತ್ ದೇವಾನ ದೇವತೆಗಳು ಬರ್ತಾರಂತೆ. ಮೇಲಿನ ಲೋಕಕ್ಕೆ ಕರ್ಕೊಂಡು ಹೋಗಬೇಕಾದ್ರೆ ಅವನು ಸುದೀರ್ಘವಾಗಿ ಬದುಕ್ತಾನೆ, ಅವನ ಮರಣೋತ್ತರದಲ್ಲಿ ಅವನನ್ನು ಕರ್ಕೊಂಡು ಹೋಗಲಿಕ್ಕೆ ದೇವತೆಗಳು ಬರ್ತಾರೆ, ವಾದ್ಯ ಘೋಷಗಳಿಂದ ಅವನನ್ನ ಮೇಲಿನ ಲೋಕಗಳಲ್ಲಿ ಸ್ವಾಗತ ಮಾಡ್ತಾರಂತೆ. ಅಂಥ ಪುಣ್ಯಪ್ರದವಾಗಿರ್ತಕ್ಕಂತಹ ಪರಮಶ್ರೇಷ್ಠವಾಗಿರ್ತಕ್ಕಂತಹ ವ್ರತ ಎಂಬುದಾಗಿ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಇದರೊಟ್ಟಿಗೆ ಮತ್ತೊಂದು ಇತಿಹಾಸವನ್ನು ಕೂಡ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಸಾಕ್ಷಾತ್ ಕೃಷ್ಣ ಪರಮಾತ್ಮ ಈ ಇತಿಹಾಸವನ್ನ ಹೇಳ್ತಾ ಇದ್ದಾನೆ. ಅಂಗದೇಶದಲ್ಲಿ ಒಬ್ಬ ರಾಜ ಇದ್ದ, ಅವನ ಹೆಸರು ಮಿತ್ರಜಿನ್ನಾಮಕ, ಮಿತ್ರಜಿತ್ ಎನ್ನುವಂತಹ ರಾಜ. ಅವನಿಗೆ ಸತ್ಯಜಿತ್ ಎನ್ನುವಂತಹ ಒಬ್ಬ ಮಗನಿದ್ದ. ತಂದೆ ಉತ್ತಮವಾದ ಸಂಸ್ಕಾರವನ್ನು ಕೊಟ್ಟ, ಅಧ್ಯಯನವನ್ನು ಮಾಡಿದ, ಸತ್ಕರ್ಮಗಳನ್ನು ಮಾಡ್ತಾ ಇದ್ದ. ಆದರೆ ಒಂದು ಸಲ ಈ ಪಾಖಂಡರ ಗುಂಪೊಂದು ಬಂತು, ಅವರೊಟ್ಟಿಗೆ ಅವನು ಸೇರಿಬಿಟ್ಟ, ಅವರ ಸಹವಾಸವನ್ನ ಮಾಡಿದ್ದರ ಪ್ರಭಾವ ಏನಾಯಿತು ಅಂತಂದ್ರೆ ವೇದಗಳನ್ನ ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ, ಬ್ರಾಹ್ಮಣರನ್ನ ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ, ದೈವಿ ಆರಾಧನೆಗಳನ್ನೆಲ್ಲ ನಿಂದನೆ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾ ಇದ್ದಾನೆ. ಈ ನಿಂದನೆ ಮಾಡಿದ ಕೊನೆಗೊಮ್ಮೆ ಮರಣ ಬಂತು. ಅವನನ್ನ ಯಮದೂತರು ಕರ್ಕೊಂಡು ಹೋದ್ರು, ಯಮ ಚೆನ್ನಾಗಿ ಶಾಸನವನ್ನ ಮಾಡಿದ, ಮೇಲಿನ ಲೋಕದಲ್ಲಿ ಯಮಲೋಕದಲ್ಲಿ ಚೆನ್ನಾಗಿ ಶಿಕ್ಷೆಯನ್ನು ಅವನು ಅನುಭವಿಸಿದ. ಅದಾದ ಮೇಲೆ ಅವನನ್ನು ಭೂಮಿಗೆ ತಳ್ತಾ ಇದ್ದಾರಂತೆ. ಅವನು ಭೂಮಿಯಲ್ಲಿ ಹುಟ್ಟಿ ಬರಲಿಲ್ಲ, ಪ್ರೇತನಾಗಿ ಎಲ್ಲ ಕಡೆಗೆ ಸಂಚಾರವನ್ನು ಮಾಡ್ತಾ ಇದ್ದಾನೆ, ದಾಹ ದಾಹ, ವಿಪರೀತವಾದ ದಾಹ. ಕೊನೆಗೆ ಒಂದು ಕಡೆಗೆ ಸಂಚಾರವನ್ನು ಮಾಡ್ತಾ ಒಬ್ಬ ವೈಶ್ಯನ ದೇಹದಲ್ಲಿ ತಾನು ಪ್ರವೇಶ ಮಾಡ್ತಾ ಇದ್ದಾನೆ. ಪ್ರವೇಶವನ್ನು ಮಾಡಿ ಒಂದು ಕಡೆಗೆ ಯಜ್ಞ ಯಾಗಗಳು ನಡೀತಕ್ಕಂತಹ ಒಂದು ಭೂಪ್ರದೇಶದಲ್ಲಿ ಅವನು ಹೋಗಿದ್ದಾನೆ. ಆ ಪುಣ್ಯಕರವಾದ ಮಥುರಾ ಪಟ್ಟಣವನ್ನು ಹೋಗ್ತಾ ಇದ್ದಾನೆ. ಅಲ್ಲಿ ಅನೇಕ ಕೆಲವು ಕೆಲಸಗಳನ್ನು ಮಾಡ್ತಾನೆ, ಅಪದ ಕೆಟ್ಟ ಕೆಲಸಗಳನ್ನು ಮಾಡ್ತಾನೆ. ಆ ಕೆಲಸಗಳನ್ನು ಮಾಡಿದ್ದರಿಂದ ಮಥುರಾ ಪಟ್ಟಣದಲ್ಲಿ ಮಂತ್ರಜ್ಞನಾಗಿರ್ತಕ್ಕಂಥವರು ಈ ವೈಶ್ಯನ ದೇಹದಲ್ಲಿರುವಂತಹ ಪಿಶಾಚ ಇದ್ದದ್ದರಿಂದ ಅವನನ್ನು ಹೊರಗಡೆ ದಬ್ಬಿ ಬಿಟ್ಟರು. ಅವನು ಆ ಕಡೆ ಈ ಕಡೆ ಸಂಚಾರವನ್ನು ಮಾಡ್ತಾ ಒಂದು ಕಡೆಗೆ ಎಲ್ಲ ಮುನಿಗಳು ಒಂದು ಕಡೆಗೆ ಕೂತಿರ್ತಾರೆ, ಅಲ್ಲಿ ಬರ್ತಾನೆ. ಅವರು ಕೃಷ್ಣ ಜನ್ಮಾಷ್ಟಮಿ ವ್ರತವನ್ನು ಆಚರಣೆ ಮಾಡ್ತಾ ಇರ್ತಾರೆ. ಆ ವೈಶ್ಯ ದೇಹದಲ್ಲಿ ಆ ಪ್ರೇತ ಇದೆ, ದೂರದಿಂದ ನೋಡ್ತಾ ಇದ್ದಾನೆ. ಅವನಿಗೆ ಅತ್ಯಂತ ಸಂತೋಷವಾಯಿತು, ಆ ಮಂತ್ರಗಳೆಲ್ಲ ಕಿವಿ ಮೇಲೆ ಬೀಳ್ತಾ ಇದೆ, ಆ ವ್ರತಗಳನ್ನೆಲ್ಲ ನೋಡ್ತಾ ಇದ್ದಾನೆ, ಬಹಳ ಸಂತೋಷವಾಯಿತು. ಆ ವ್ರತ ಪೂರ್ತಿಯಾಗಿ ಮುಗಿಯೋವರೆಗೆ ಕೂತ. ಸಂಪೂರ್ಣ ಎಲ್ಲರೂ ಕೂಡ ಕೃಷ್ಣ ಚಂದ್ರೋದಯವಾದ ಮೇಲೆ ಕೃಷ್ಣನಿಗೆ ಅರ್ಘ್ಯವನ್ನು ಕೊಡ್ತಾ ಇದ್ದಾರೆ. ಅರ್ಘ್ಯವನ್ನು ಕೊಟ್ಟಾದ ಮೇಲೆ ಆ ಪೂಜೆ ಸಮಾಪ್ತಿ ಆಯಿತು, ಮುಕ್ತಾಯವಾಯಿತು. ಆಗ ಅವನು ನಮಸ್ಕಾರವನ್ನು ಹಾಕ್ತಾ ಇದ್ದಾನೆ. ಇಷ್ಟು ಮಾಡಿದ ಮಾತ್ರದಿಂದಲೇನೆ ಅವನನ್ನು ಹುಡುಕಿಕೊಂಡು ಒಂದು ವಿಮಾನ ಬರ್ತಾ ಇದೆ. ಅವನು ಪ್ರೇತ ಜನ್ಮದಿಂದ ಮುಕ್ತನಾಗಿ ಹೋದ, ಕೇವಲ ಭಗವಂತನ ಪೂಜೆಯನ್ನ ನೋಡಿದ ಮಾತ್ರದಿಂದಲೇ. ಮೇಲೆ ಈ ವ್ರತವನ್ನ ಆಚರಣೆ ಮಾಡಿದ್ರೆ ಎಂಥ ಉತ್ತಮವಾದ ಜನ್ಮ ಬರ್ತದೆ, ಎಂಥ ಲೋಕಗಳಿಗೆ ನಾವು ಹೋಗ್ತೇವೆ ಅನ್ನೋದನ್ನ ನಾವು ಈ ಕಥೆಯಿಂದ ಅರ್ಥ ಮಾಡಿಕೊಳ್ಳಬೇಕು. ಇದನ್ನ ಸಾಕ್ಷಾತ್ ಶ್ರೀಕೃಷ್ಣ ಪರಮಾತ್ಮ ಧರ್ಮರಾಜನಿಗೆ ತಾನು ತಿಳಿಸಿಕೊಡ್ತಾ ಇದ್ದಾನೆ. ಅಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ವ್ರತ ಶ್ರೀಕೃಷ್ಣ ಜನ್ಮಾಷ್ಟಮಿ ವ್ರತ. ಅನೇಕ ಮಾತುಗಳಿಂದ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ ಈ ವ್ರತವನ್ನು ಹೇಗೆ ಮಾಡಬೇಕು. ಹೇಳ್ತಾ ಇದ್ದಾರೆ, ವ್ರತವನ್ನ ಆಚರಣೆ ಮಾಡೋದು ಒಂದಾದರೆ ಆ ವ್ರತವನ್ನ ಆಚರಣೆ ಮಾಡುವಂತಹವರ ಸಂಘದಲ್ಲಿ ಇದ್ದರೂ ಕೂಡ ನಮಗೆ ಸದ್ಗತಿಯಾಗತ್ತೆ, ಆ ಪೂಜೆಯನ್ನ ನೋಡುವ ಮಾತ್ರದಿಂದ ನಮಗೆ ಸದ್ಗತಿಯಾಗತ್ತೆ ಅನ್ನುವಂತಹ ಮಾತುಗಳನ್ನ ಇಲ್ಲಿ ನಮಗೆ ತಿಳಿಸಿಕೊಡ್ತಾ ಇದ್ದಾರೆ. ಅಂತಹ ಪರಮ ಪವಿತ್ರವಾಗಿರ್ತಕ್ಕಂತಹ ವ್ರತ ಇದು.
ಆ ಭಗವಂತ ಸಾಕ್ಷಾತ್ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಅವತಾರ ಮಾಡಿದ. ಭಾಗವತದಲ್ಲಿ ವರ್ಣನೆ ಮಾಡುತ್ತಾರೆ, ಶಂಖಚಕ್ರ ಗದಾಪದ್ಮಧಾರಿಯಾಗಿ ಕೃಷ್ಣ ಪರಮಾತ್ಮ ಅವತಾರ ಮಾಡ್ತಾ ಇದ್ದಾನೆ. ಜರಿತುಷ್ಟ ಹುಟ್ಟಿದಾಗ ಪಾರ್ಸಿ ಧರ್ಮದ ಪ್ರವರ್ತಕ ಮೂಲಗುರು ಜರಿತುಷ್ಟ ಅವನು ಹುಟ್ಟಿದಾಗ ನಕ್ಕನಂತೆ, ನಕ್ಕಿದ್ದಕ್ಕಾಗಿ ಅವನನ್ನ ಹೋ ಗುರು ಎಂಬುದಾಗಿ ಅವನನ್ನ ಜನಾಂಗವೆಲ್ಲ ಅವನನ್ನ ತಲೆ ಮೇಲೆ ಇಟ್ಕೊಂಡು ಆರಾಧನೆ ಮಾಡ್ತಾ ಇದ್ದಾರೆ ಮಾಡಿದರು. ನಮ್ಮ ಶ್ರೀಕೃಷ್ಣ ಪರಮಾತ್ಮ ಹುಟ್ಟಿದಾಗ ಶಂಖಚಕ್ರ ಗದಾಪದ್ಮಧಾರಿಯಾಗಿ ಪೀತಾಂಬರವನ್ನ ಉಟ್ಕೊಂಡು ಶ್ರೀವತ್ಸಾಂಕ ಕೊರಳಲ್ಲಿ ಕೌಸ್ತುಭಮಣಿಯನ್ನ ಧಾರಣೆ ಮಾಡಿ ಕೃಷ್ಣ ಪರಮಾತ್ಮ ಹುಟ್ಟುತ್ತಾ ಇದ್ದಾನೆ. ಅಂತಹ ಕೃಷ್ಣ ಪರಮಾತ್ಮ ಜ್ಞಾನಿಗಳು ಹೇಳುತ್ತಾರೆ, ಕೃಷ್ಣ ಪರಮಾತ್ಮ ಹಿಂಗೆ ಹುಟ್ಟಿದ್ದನ್ನ ನೋಡಿ ಆದರೂ ಅವನನ್ನ ಹುಟ್ಟಿದ ಅವನನ್ನ ಮಾನವ ಅಂತ ತಿಳ್ಕೊಳ್ಬೇಡ್ರಿ. ಎಲ್ಲ ಮಾನವರಿಂದ ತುಂಬಾ ವಿಲಕ್ಷಣನಾಗಿರ್ತಕ್ಕಂತಹ ದೇವರು ಎಂಬುದಾಗಿ ಕೃಷ್ಣ ಪರಮಾತ್ಮನನ್ನ ತಿಳ್ಕೊಳ್ರಿ ಎಂಬುದಾಗಿ ಹೇಳ್ತಾ ಇದ್ದಾರೆ. ಆ ಕೃಷ್ಣ ಪರಮಾತ್ಮ ಹುಟ್ಟಿದಂದಿನಿಂದ ಪವಾಡಗಳನ್ನು ತೋರಿಸಿದ, ವಿಚಿತ್ರವಾಗಿ ನಾನು ಮನುಷ್ಯನಲ್ಲ ನಾನು ದೇವರು ಎಂಬುದಾಗಿ ತೋರಿಸ್ತಾ ಹೋದ ಕೃಷ್ಣ. ರಾಮಚಂದ್ರ ದೇವರು ಹಾಗಲ್ಲ, ಸಾಮಾನ್ಯ ಒಬ್ಬ ದೊಡ್ಡ ಚಕ್ರವರ್ತಿಯಲ್ಲಿ ಅವತಾರ ಮಾಡಿ ಸಾಮಾನ್ಯ ಜೀವರು ಎಲ್ಲ ಜನ ಯಾವ ರೀತಿಯಾಗಿ ಧರ್ಮವನ್ನ ಆಚರಣೆ ಮಾಡಬೇಕು, ತಂದೆ ತಾಯಿಗಳ ಮಾತನ್ನ ಪಾಲನೆ ಮಾಡಬೇಕು, ಆ ತರಹ ತಾನು ತನ್ನ ಜೀವನವನ್ನ ತೋರಿಸಿ ಆದರ್ಶ ಮರ್ಯಾದಾ ಪುರುಷ ಎಂಬುದಾಗಿ ತಾನು ತೋರಿಸಿಕೊಟ್ಟ. ಕೃಷ್ಣ ಹಾಗಲ್ಲ, ಅವನು ಹುಟ್ಟಿದ ಕ್ಷಣದಿಂದ ನಾನು ಮಾನವನಲ್ಲ ನಾನು ದೇವರು ಎಂಬುದಾಗಿ ತೋರಿಸ್ಕೊಳ್ತಾ ಹೋದ. ಚಿಕ್ಕವನಿದ್ದಾಗ ಪೂತನಿಯನ್ನ ಸಂಹಾರ ಮಾಡಿದ, ಶಕಟಾಸುರನನ್ನ ಸಂಹಾರ ಮಾಡಿದ, ತೃಣಾವರ್ತನನ್ನ ಸಂಹಾರ ಮಾಡಿದ, ಕಂಸಾದಿಗಳನ್ನ ಸಂಹಾರ ಮಾಡಿದ. ಒಂದೇ ಎರಡೇ ಕೃಷ್ಣ ಪರಮಾತ್ಮ ಅನೇಕ ತನ್ನ ಬಲಕಾರ್ಯೋ ಜನಾರ್ದನ ಅಂತ ಹೇಳಿದಂತೆ ಬಲಕಾರ್ಯವನ್ನ ಕೃಷ್ಣ ಪರಮಾತ್ಮ ತಾನು ತೋರಿಸಿಕೊಡ್ತಾ ಇದ್ದಾನೆ. ಇಂತಹ ಕೃಷ್ಣ ಪರಮಾತ್ಮನನ್ನ ನಾವು ಹೇಗೆ ಆರಾಧನೆ ಮಾಡಬೇಕು? ಅವನನ್ನ ಸರ್ವೋತ್ತಮ, ದೇವರನ್ನ ಸರ್ವೋತ್ತಮ ಎಂಬುದಾಗಿ, ಸ್ವತಂತ್ರ, ಅವನು ನಿರ್ದುಷ್ಟ, ನಿರ್ದೋಷ, ಯಾವ ದೋಷಗಳು ಅವನಲ್ಲಿಲ್ಲ, ಅನಂತ ಗುಣಪೂರ್ಣನಾಗಿದ್ದಾನೆ ಭಗವಂತ, ಕರುಣಾಮಯಿ ಎಂದು ನಾವು ಚಿಂತನೆಯನ್ನು ಮಾಡ್ತಾ ಭಗವಂತನನ್ನ ಆರಾಧನೆ ಮಾಡಬೇಕು ಎಂಬುದಾಗಿ ಇಲ್ಲಿ ತಿಳಿಸಿಕೊಡ್ತಾ ಇದ್ದಾರೆ. ಶ್ರೀಕೃಷ್ಣಾರ್ಪಣಮಸ್ತು. ಅನೇಯ ಭಾವಿಯ ಪುಣ್ಯಂ ತದಾಪ್ನೋತು ಗುರುರ್ಮಮ ಕರಮಂಧೀಶ್ವರ ಭಕ್ತಿ ಬಂಧನವಶಃ ಪ್ರೀತೋಸ್ತು ಕೃಷ್ಣ ಪ್ರಭು ಪ್ರೀತೋಸ್ತ್ವನೇನ ಶುಭದೋ ಮಮ ದೇವ ಪೂಜಾ ವ್ಯಾಖ್ಯಾದಿ ಸತ್ಕೃತಿ ಕೃತೋ ಬದರೀ ನಿವಾಸಿ.